ಫೈನಲಿ ಕೊನೆಗೂ ಈ ಟ್ರಿಪ್ ಅಲ್ಲಿ ನಾಟಿ ಕೋಳಿ ತಿನ್ನೋ ಸಮಯ. ನಾವತ್ತು ಬೀದರ್ನ ಹುಮ್ನಾಬಾದಲ್ಲಿರೋ ಒಂದು ರೆಸ್ಟೋರೆಂಟ್ಗೆ ಬಂದಿದ್ದೀವಿ. ಜಾಗದ ಹೆಸರು ಹಾಗೆ ಈ ಜಾಗದ ಒಂದು ಡಿಸ್ಕ್ಲೇಮರ್ನ ವಿಡಿಯೋ ಕೊನೆಯಲ್ಲಿ ಕೊಡ್ತೀನಿ, ಮಿಸ್ ಮಾಡಕ್ ಹೋಗ್ಬೇಡಿ. ಈ ಜಾಗದ ವಿಶೇಷ ಏನಂತ ಹೇಳಿದ್ರೆ, ಇಲ್ಲಿ ನೀವು ನಾಟಿ ಕೋಳಿನ ನೀವು ಚೂಸ್ ಮಾಡಿ ಆ ನಾಟಿ ಕೋಳಿನ ಕುಯ್ದ್ಬಿಟ್ಟು ಅಲ್ಲೇ ಕಂಪ್ಲೀಟ್ಲಿ ಪ್ರಿಪೇರ್ ಮಾಡ್ತಾರೆ. ಅದರಲ್ಲಿ ನೀವು ಬೇಕಾದಂಗೆ ಅರ್ಧ ಸುಕ್ಕನ ಪ್ರಿಪೇರ್ ಮಾಡ್ಕೊಂಡು ಮಿಕ್ಕಿದ್ರಲ್ಲಿ ಗ್ರೇವಿನ ಮಾಡ್ಕೋಬಹುದು. ಹಾಗೆ ಜೋಳದ ರೊಟ್ಟಿ, ಕಡಕ್ ರೊಟ್ಟಿ ಎಲ್ಲ ಸಿಗುತ್ತೆ. ಒಟ್ಟಿಗೆ ಫ್ರೆಂಡ್ಸ್ ಒಟ್ಟಿಗೆ ಮಜಾ ಮಾಡ್ಕೊಂಡು ತಿನ್ಬೋದು. ಸೌದೆ ಒಲೆಯಲ್ಲೇ ಪ್ರತಿಯೊಂದು ಡಿಶಸ್ ನ ಪ್ರಿಪೇರ್ ಮಾಡ್ತಾರೆ. ಟೇಸ್ಟ್ ಸಹ ತುಂಬಾನೇ ಚೆನ್ನಾಗಿದೆ, ಬಟ್ ಸಿಕ್ಕಾಬಟ್ಟೆ ಸ್ಪೈಸಿ ಆಗಿರುತ್ತೆ. ಸ್ಟಾರ್ಟಿಂಗ್ಗೆ ನಿಮ್ಮ ಸ್ಪೈಸಿ ಲೆವೆಲ್ನ ಹೇಳಿ, ಮೀಡಿಯಂ ಬೇಕಾ ಜಾಸ್ತಿ ಬೇಕಾ ಅಂತ. ಸೊ ಕೊನೆಯದಾಗಿ ಡಿಸ್ಕ್ಲೇಮರ್ ಬಂದ್ಬಿಟ್ಟು, ಇದು ಫ್ಯಾಮಿಲಿ ರೆಸ್ಟೋರೆಂಟ್ ಅಲ್ಲ. ಮಿಕ್ಕಿದ್ನ ನೀವು ಬುದ್ಧಿವಂತರ ಅಂತ ಅನ್ಕೊಂತೀನಿ ಏನಕ್ಕೆ ಹೇಳ್ತಾ ಇದೀನಿ ಅಂತ. ಹಾಗೆ ಜಾಗದ ಹೆಸರು ಬಂದ್ಬಿಟ್ಟು ಜಾವೇದ್ ಢಾಬಾ ಅಂತ.